ನಾಳೆ ಏನಾಗಿದೆ, ಇವತ್ತು ಅನೇಕ ಸಮುದಾಯಗಳು ಕೂಡ ಇವತ್ತು ಮೀಸಲಾತಿಗಳ ಬಗ್ಗೆ ಧ್ವನಿಯನ್ನು ಎತ್ತಿದ್ದಾರೆ. ಇವತ್ತು ಎಸ್ ಟಿ ಸಮುದಾಯದವರಿರ್ಬೋದು ಅಥವಾ ನಮ್ಮ ಸಮುದಾಯದ ಪೂಜ್ಯರಿರ್ಬೋದು ಅಥವಾ ಈಗ ಪಂಚಮಶಾಲಿಯವರಿರ್ಬೋದು, ಬೇರೆ ಬೇರೆ ಸಮುದಾಯಗಳು ಕೂಡ ಅವರು ಅವರ ಇದಕ್ಕೆ ತಕ್ಕಂಗೆ ಅವರು ಧ್ವನಿಯನ್ನು ಎತ್ತಿದ್ದಾರೆ. ಈಗ ಮಾನ್ಯ ಮುಖ್ಯಮಂತ್ರಿಗಳು 7ನೇ ತಾರೀಕಿನ ವಿಶೇಷವಾಗಿ ಸರ್ವಪಕ್ಷಗಳ ಸಭೆಯನ್ನು ಕರೆದಿದ್ದಾರೆ. ಆ ಸಭೆಯಲ್ಲಿ ಯಾವ್ಯಾವ ಜಾತಿ ಜನಾಂಗಗಳಿಗೆ ಏನೇನು ನೀಡಬೇಕು ಅನ್ನೋದು ಕೂಲಂಕುಷವಾಗಿ ಚರ್ಚೆ ಮಾಡಿ ಕಾನೂನಾತ್ಮಕವಾಗಿ ಕೊಡಲಿಕ್ಕೆ ಸಾಧ್ಯ ಆಗ್ತದೋ ಇಲ್ಲೋ, ಸಾಧಕ ಬಾಧಕಗಳೆಲ್ಲವನ್ನೂ ಕೂಡ ಚರ್ಚೆ ಮಾಡಿ ತದನಂತರ ತೀರ್ಮಾನ ಮಾಡ್ತೀನಿ ಅನ್ನೋ ಮಾತನ್ನು ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ. 7ನೇ ತಾರೀಕು ಸರ್ವಪಕ್ಷಗಳ ಸಭೆಯನ್ನು ಕೂಡ ಕರೆದಿದ್ದಾರೆ. ಖಂಡಿತವಾಗಿ ಆ ಸಭೆಯಲ್ಲಿ ಕೆಲವು ತೀರ್ಮಾನಗಳನ್ನು ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ನನಗಿದೆ. ಯಾಕೆ ಮುಖ್ಯಮಂತ್ರಿಗಳು ಇವತ್ತು ವಿಶೇಷವಾಗಿ ಒಂದು ಆಶಾದಾಯಕ ಭಾವನೆಯಿಂದ ಎಲ್ಲ ಜಾತಿ ಜನಾಂಗದ ಇವರಿಗೂ ಕೂಡ ಏನಾದರೂ ಒಂದು ಮಾಡಬೇಕು ಅನ್ನೋ ಒಂದು ಇದಿದೆ.